ಜೀವ ಇಲ್ದೇ ಇರೋದ್ರ ಗಂಟ್ಲಿಸ್ಕಿದ್ರೇ ಇಷ್ಟೊಂದು ಶಬ್ದ ಮಾಡ್ತದೆ. ಇನ್ನು ಬಾಯಿಗೆ ಬಂದಂಗೆ ಮಾತಾಡೋ ನಿನ್ನ ಗಂಟ್ಲಿಸ್ಕಿದ್ರೆ ಇನ್ನೆಷ್ಟು ಶಬ್ದ ಬರಬೇಡ. ಒಂದೇ ಊರು ಕೇರಿ ಒತ್ತಾರೆದ್ರೆ ಮುಖ ನೋಡ್ಬೇಕಲ್ಲ ಅಂತ ಸುಮ್ಮನೆ ಬಿಡ್ತಾವಿನಿ. ಇಲ್ಲ ಅಂತಿದ್ರೆ ಗಂಡ್ಸಾದವನು ಬ್ಯೂರ್ ಸುರಿಸ್ಬೇಕು ಕಂಡ್ಲ, ಜೋಲ್ ಸುರಿಸ್ಬಾರ್ದು. ಪೂಜೆ ಪುನಸ್ಕಾರ ಹೋಮ ಹವನಗಳಿಂದ ದೇವ್ರನ್ನ ಹೋಲಿಸ್ಕೊಂಡು ದೊಡ್ಡವರಾಗೋ ನೀವು ಈ ಸಣ್ಣ ಮಗ ಮಾಡಿರೋ ತಪ್ಪನ ಸಮಸ್ಬಿಟ್ಟಿದ್ರೆ ಇನ್ನೂ ದೊಡ್ಡವರಾಗ್ಬಿಡ್ತಿದ್ರಿ. ಈ ಕುಲ್ಮೆ ಒಳಗಡೆ ಇರೋದು ನಮ್ಮ ಬದುಕು, ಅದ್ರ ಆಚೆಗೆ ಆರಾಮಾಗಿರೋದು ನಿಮ್ಮ ಬದುಕು. ನನ್ನ ನಿನ್ನ ನಡುವೆ ಜಾತಿ ಅನ್ನೋ ಬೆಂಕಿ ಬೇಲಿ ಐತೆ. ಅದನ್ನ ದಾಟ್ಕೊಂಡು ನೀನ್ ಒಳಗ್ ಬಂದ್ರೆ ಬೆಂದೋಯ್ತ್ಯ. ಕರ್ಪೂರ ಹಚ್ಚೋರ್ಗೆ ಕುಲ್ಮೆ ಕಾವು ತಿಳಿಯಕ್ಕಿಲ್ಲ. ನಡಿ ನಡಿ. ಅಲ್ಲಿ ನೋಡು ಕಾಟೇರ, ಕೋಣ ಯಾವ ಪಾಟಿ ಕಟ್ ಮಸ್ತ್ ಆಗದೆ. ಒಂದೇ ಏಟ್ಗೆ ತಲೆ ಉರುಳ್ಬೇಕು ಅಂತದೊಂದು ಹಿರಿಗೊಡ್ಲಿ ಮಾಡ್ಕೊಡು. ಒಂದೇ ಏಟಿಗೆ ತಲೆ ಉಳ್ಬೇಕು ಅಂತಂದ್ರೆ ಮಚ್ ಮಾತ್ರ ಅರ್ಥವಾಗಿದ್ರೆ ಸಾಲದು ದಣಿ. ಅದನ್ನ ಕಡಿಯ ಆಳು ಕೂಡ ಗಟ್ಟಿಯಾಗಿರ್ಬೇಕು. ಅವನ್ ತೋಳು ಅವನ್ಗಿಂತ ಗಟ್ಟಿಯಾಗಿರ್ಬೇಕು. ಮನೆ ಹೆಣ್ಮಕ್ಳ ಬಗ್ಗೆ ನಾಲ್ಗೆ ಹಾರಿ ಬಿಟ್ಟವನ ದಂಡ್ಸೋದಿಕ್ಕೆ ದೊಡ್ಡ ಮನ್ಸನೇ ಆಗ್ಬೇಕಾಗಿಲ್ಲ ದಣಿ. ಸ್ವಾಭಿಮಾನ ಇರೋ ಯಾವ ಕಣ್ಸಾದ್ರೂ ಸರಿನೇ. ಮೇಲ್ ಅನ್ಸ್ಕೊಂಡವ್ರು ಮೇಲ್ಪಂಥಿ ಆಗಿರ್ಬೇಕು, ದೊಡ್ಡವ್ರು ಅನ್ಸ್ಕೊಂಡವ್ರು ದೊಡ್ಡತನ ತೋರಿಸ್ಬೇಕು. ಜಾತಿ ಕುಲನ ನಾಲ್ಗೆ ನಡವಳಿಕೆ ಹೇಳ್ಬೇಕೆ ಹೊರತು ಹುಟ್ಟಲ್ಲ ದಣಿ. ನಮ್ಮಕ್ಕನ ಕೆಟ್ಟ ಕಣ್ಣಿಂದ ನೋಡಿದಕ್ಕೆ ಅವನ್ ಕಣ್ ಕಿತ್ತಾಕಿವ್ನಿ. ಮೈ ಮುಟ್ಟಿದಿದ್ರೆ ಅವನ್ ತಲೆ ನೆಲ ಕಚ್ತಾ ಇತ್ತು. ಒಲತ್ತವ ಬಂದವರು ಹುಡ್ಕೊಂಡು ಅಟ್ಟಿತವ ಬರ್ತಾರೆ. ಮಾರ ಅಂತವ್ರು ಕೇರಿಯಾಗಿ ಉಟ್ಕೋತಾರೆ. ಇಂಥ ಕಾಮುಕರಿಗೆದ್ರಿ ಹುಟ್ಟೋ ಹೆಣ್ಮಕ್ಳನ್ನ ಸಾಯಿಸ್ಬಿಡ್ಬೇಕನ್ನೋ ಕಾಲ ಬರ್ತದೆ. ನಾಳೆ ನಮ್ಮ ಪುಟ್ಟಕ್ಕೆ ಅಂಜಿಕೆ ಇಲ್ದೆ ಓಡಾಡ್ಬೇಕು ಅಂತಂದ್ರೆ ನಾವಿಂಥವ್ರನ್ನ ಎದುರಿಸ್ಕೊಂಡು ನಿಂತ್ಕೊಳ್ಳೇಬೇಕು. ಹಂಗಂತ ಗೊತ್ತಿದ್ದು ಕತ್ತಿಗೆ ಕುತ್ತಿಗೆ ಕೊಟ್ಟಾರ ಕಾಟಿ. ನೀವು ಒಲೆ ಮಾರಿ ತರಕ್ ಹೋದ್ರೆ ಬದುಕಕ್ ಬಿಟ್ಟಾರ. ಈಗೇನ್ ಬದುಕಿದೀವಿ ಅಂತ ಅನ್ಕೊಂಡಿದ್ಯಾ? ನಡೆಯೋ ದಾರಿ ನಮ್ದಲ್ಲ, ದುಡಿಯೋ ಭೂಮಿ ನಮ್ದಲ್ಲ, ಕುಡಿಯೋ ನೀರ್ ನಮ್ದಲ್ಲ. ತಿನ್ನೋ ಅನ್ನದಿಂದ ಹಿಡಿದು ಉಡೋ ಬಟ್ಟೆ ತನಕ ಎಲ್ಲ ಜಾತಿ ಮೇಲೆ ಎಳಿತಾರೆ. ಬೆಳೆ ಬೆಳೆಯೋದು ನಾವು, ಪಾಲ್ ತಗೊಳ್ಳೋದು ಅವರು, ಮೆಟ್ಟೊಲಿಯೋದು ನಾವು, ಮೆಟ್ಕೊಂಡು ಓಡಾಡೋದು ಅವರು. ಗೇಮೇ ನಮ್ದು, ಆದಾಯ ಅವ್ರದ್ದು. ಛೇ, ನಾಯಿಗಳಾದ್ರೂ ಎಲ್ಲಂದ್ರಲ್ಲಿ ಓಡಾಡ್ತವೆ, ನಾವು ಅದಕ್ಕಿಂತ ಕಡೆ ಆಗೋದ್ವಾ? ಇದೆಲ್ಲ ಯಾರ ತವ ಹೇಳ್ಕೊಳವ? ಯಾರ ತವ ಎಲ್ಲಿ ಹೇಳ್ಕೊಂಡ್ಬಿಡ್ತೀವ ಅಂತ ದೇವಸ್ಥಾನದ ಒಳಕ್ಕೂ ನಮ್ಮನ್ನು ಬಿಡಕ್ಕಿಲ್ಲ. ಇತಿಹಾಸ ಹೇಳ್ತದೆ, ವ್ಯವಸ್ಥೆ ಬದಲಾಗಬೇಕು ಅಂತಂದ್ರೆ ಹೋರಾಟ ಆಗಬೇಕು. ಆ ಹೋರಾಟಕ್ಕೆ ಮೊದಲನೇ ಕಿಡಿ ಇದೇ ಆಗಲಿ. ಒಲೆ ಮಾರಿ ತಂದ್ರೆ ಸದ್ದಿಲ್ದೇ ಇರೋ ನಾವು ಏಳೂರು ಸುದ್ದಿ ಆಯ್ತೀವಿ. ಕುರಿಯಂಗಿರೋ ಜನ ಹುಲಿ ಆಗದೆ ಇದ್ರೂ ಪರವಾಗಿಲ್ಲ, ಬಲಿಯಾಗ ತಪ್ತದೆ. ಊರ್ಗೊಳ್ಳೇದಾಯ್ತದೆ ಅಂತಂದ್ರೆ ನಾನು ಹುಲಿಯಾಗಕ್ಕೂ ಸೈ, ಬಲಿಯಾಗಕ್ಕೂ ಸೈ. ಮಚ್ಚು ಒಡವೆ ಥರ ಕಾಣಿಸ್ಬಾರ್ದು, ಒಡೆಯೋ ಥರ ಕಾಣಿಸ್ಬೇಕು. ಆಯುಧ ಹಿಡಿದ್ರೆ ಅಲಂಕಾರ ಕಾಣಿಸ್ಬಾರ್ದು, ಅಹಂಕಾರ ಕಾಣಿಸ್ಬೇಕು. ಮಿಷನಲ್ಲಿ ಮಾಡಿರೋ ಮಚ್ಗೂ ಕುಲ್ಮೇಲ್ ತಟ್ಟಿರೋ ಮಚ್ಗೂ ವ್ಯತ್ಯಾಸ ಇರಲ್ವಾ ದಾಣೆ? ಎಲ್ಲ ಅವುಗಳು ತಲೆ ಎತ್ತುತ್ತವೆ ದಣಿ, ಆದ್ರೆ ಕಾಳಿಂಗ ಸರ್ಪ ಮಾತ್ರನೇ ಹೆಡೆ ಎತ್ತೋದು. ಮಸಣದಲ್ಲಿ ಮೂಳೆ ಆಯೋನ್ಗೆ ಸಾವು ಹೊಸ್ತಲ್ಲ, ಕುಲ್ಮೆ ಕೆಲಸ ಮಾಡೋನ್ಗೆ ಮಚ್ಚು ಹೊಸ್ತಲ್ಲ. ತಪ್ಪು ಮಾಡ್ದವನ್ ಚಂಬಡ ಸುಲ್ದು ತಯಾರಿಸಿದ ತಮಟೆ ಹೆಂಗ್ ತಪ್ಪಾಗಿ ಬಡಿದ್ರು ಅದ್ರ ಶಬ್ದ ಸರಿಯಾಗಿ ಇರ್ತೈತೆ. ಯಾಕೆ ಅಂದ್ರೆ ಅದು ಬಡ್ಸ್ಕೊಂಡು ಬುದ್ಧಿ ಕಲ್ತಿರ್ತೈತೆ. ರೈತರ ಬೆಳೆಗೆ ಬಿದ್ದು ಹುಳ ಆಗ್ಬೇಡ್ರಿ, ರೈತರ ಜಮೀನಿಗೆ ಬಿದ್ದು ಎರೆ ಹುಳ ಆಗ್ರಿ. ನರಿಗಳು ಮಾಂಸ ತಿಂತವೆ ಅಂತ ಹುಲಿ ಹೇಳ್ತಾವ ಪಾಲ್ ಕೇಳಬಾರ್ದು.
ಅಪ್ಪನ ಜಮೀನ ನೋಡ್ಕೊಳ್ಳೋನು ಜಮೀನ್ದಾರ ಅನ್ಸ್ಕೊಳಲ್ಲ. ಅಪ್ಪನ ಹುಟ್ಟಿದವನು ಜಮೀನ್ದಾರ ಅನ್ಸ್ಕತಾನೆ. ಇನ್ಮೇಲೆ ಪತ್ರ ಇಟ್ಕೊಂಡಿರೋರು ಒಡೆಯ ಅಲ್ಲ, ನೇಗಲ್ ಇಟ್ಕೊಂಡಿರೋನೇ ಒಡೆಯ. ಭೂಮ್ತಾಯಿ ಆ ಮಾಲೀಕನ್ ಕೈ ಬುಟ್ಟಿ ಈ ಮಕ್ಕಳ ಕೈ ಹಿಡ್ದಾಯ್ತು. ಊರ್ ದೊರೆನೆ ಎದುರಾಕೊಂಡು ಬದುಕೋಷ್ಟು ಧೈರ್ಯ ಇಲ್ಲ ನಿನಗೆ? ಊರ್ ದೊರೆನ ನಾನು ಇವತ್ತು ಎದುರಾಕತ್ತಾ ಇಲ್ಲ. ಅವತ್ತು ಜಾತ್ರೆಯಲ್ಲಿ ನನ್ನ ಮೇಲೆ ಬೀಸಿರೋ ಮಚ್ಚಗಳಲ್ಲಿ ಮಲ್ಲನ್ ಕೆರೆಯಿಂದ ಬಂದಿರೋ ಮಚ್ಚಗಳೆಷ್ಟು, ನಿಮ್ಮ ಮಟ್ಟಿಂದ ಬಂದಿರೋ ಮಚ್ಚಗಳೆಷ್ಟು ಅಂತ ನನಗೆ ಸಂದ ಗೊತ್ತೈತೆ. ನಾನ್ ಮಾಡೋ ಮಚ್ಚಿಗೆ ಕಣ್ಣೀರೈಕಿಲ್ಲ, ಆದ್ರೆ ಬಾಯಿರ್ತೈತೆ. ಒಂದ್ ಮಾತ್ರ ನೆಪ್ಪಿಡ್ಕೊಳ್ಳಿ, ನಾನು ಮಾಡೋ ಪ್ರತಿ ಮಚ್ಚು 2 ದಪ ಕೆಂಪಾಗ್ತೈತೆ. ಬೆಂಕಿಲಿ ಬೆಂದಾಗ, ರಕ್ತದಲ್ಲಿ ನೆಂದಾಗ ಈ ಕೈ ಅವೆರಡೂನು ಹಿಡ್ದೈತೆ. ಇಷ್ಟು ದಿವಸ ವ್ಯವಸಾಯನ ವ್ಯಾಪಾರ ಮಾಡ್ಕೊಂಡ್ ಬದುಕ್ತಿದ್ರಿ, ಇನ್ ಮುಂದಕ್ಕೆ ನಿಮ್ಮ ಅಂಗಡಿ ನಡೆಯಕ್ಕಿಲ್ಲ. ಭೂಮಿ ನಮ್ದಾಗೈತೆ, ಅದ್ರಾಗ ಬೆಳೆಯೋ ಬೆಳೆನೂ ನಮ್ದೆಯ. ಇನ್ಮ್ಯಾಕೆ ನಾವು ನಿಮ್ಗೆ ಒಂದೇ ಒಂದು ಇಡೀ ಭತ್ತಾನೂ ಕೊಡಕ್ಕಿಲ್ಲ. ಕಟೇರ, ನೀ ಆಟೋನ್ ಮಾತಾಡಿದ್ರು ಅವರೆಲ್ಲ ಸುಮ್ಕೆನೆ ಅವ್ರೆ. ಸುಮ್ಕೆ ಅವ್ರೆ ಅಂತಂದ್ರೆ ಒಪ್ಕೊಂಡವ್ರೆ ಅಂತಾನೆ ಅರ್ಥ. ಬಿರುಗಾಳಿಗೆದ್ರಿ ಉಸಿರಾಡ್ದಿರಕ್ಕಾಯ್ತದ ಸಾಹೇಬ್ರೆ? ನಿಮ್ ಬಂದೂಕಿನ ಗುರಿ ನನ್ನ ಬದುಕಿನ ದಾರಿನ ತಪ್ಸಕ್ಕಾಗಕ್ಕಿಲ್ಲ ಸಾಹೇಬ್ರೆ. ಒಂದ್ ಬಂದೂಕಲ್ಲ, 100 ಪಿರಂಗಿನ ಅಡ್ಡ ಬಂದ್ರು ನಾನು ತಡೆದು ನಿಲ್ಸಕ್ಕಾಗಕ್ಕಿಲ್ಲ. ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ. ವಿಧಾತನಿಂದ ವಿಧಿಬರವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ. ಅತಳ ವಿತಳ ಸುತಳ ರಸಾತಳ ತಳಾತಳ ಮಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿ ಇಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತೊಡೆ ಬೆಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ನನ್ನ ಮಗ, ನನ್ನ ವಂಶವನ್ನು ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ಛೇ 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 ಛೇ, ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ. ನಾನೇ ಸರ್ವಶಕ್ತನೆಂದುಕೊಂಡರೆ ಅದಾವ ಶಕ್ತಿ ನನ್ನ ಎದುರಿಗೆ ನಿಂತು ಕಾಡುತ್ತಿದೆ. ಅದಾವ ಶಕ್ತಿ ಪುತ್ರನನ್ನೇ ಶತ್ರುವನ್ನಾಗಿ ಮಾಡಿದೆ. ಅದಾವ ಶಕ್ತಿ ಅವನಿಗೆ ನನ್ನ ಎದುರಿಸುವ ಧೈರ್ಯ ತುಂಬಿದೆ. ಅದಾವ ಶಕ್ತಿ ಅವನಿಗೆ ಸಾವು ಬರದಂತೆ ತಡೆದಿದೆ. ಅದಾವ ಶಕ್ತಿಯನ್ನ ಮುಖಭಂಗ ಮಾಡಿ ತಲೆ ತಗ್ಗಿಸುವಂತೆ ಮಾಡಿದೆ. ಅವನೇ, ಆ ದುಷ್ಟನೇ, ಆ ನನ್ನ ಕುಲವೈರಿಯಾದ ಹರಿಯೇ ಇದಕ್ಕೆಲ್ಲ ಕಾರಣ. ಎಲವೆಲವೋ ಹರಿ, ಕಪ್ಪಟ್ಟಿ, ವಂಚಕಿ, ನನ್ನ ಮಗನ ಹೃದಯಂತರಾಳವನ್ನು ಹೊಕ್ಕು ಅವನ ತಲೆಯನ್ನು ಕೆಡಿಸಿ ಮನ ಬಂದಂತೆ ಆಡಿಸುತ್ತಿರುವೆಯಾ? ನಿನಗೆ ಪೌರುಷವಿದ್ದರೆ, ಪರಮ ಪುರುಷೋತ್ತಮನೇ ನೀನಾಗಿದ್ದರೆ, ನನ್ನಂತೆ ನಿಜವಾದ ಗಂಡು ನೀನಾದರೆ ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ನಿನ್ನ ಕರುಳುಗಳನ್ನು ಮಾಲೆ ಹಾಕಿಕೊಳ್ಳದಿದ್ದರೆ ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ. ಸಾಹೇಬ್ರೆ, ಗಂಧದ ಮರ ಯಾಕೆ ಕಡ್ದೆ ಅಂತ ಕೇಳೋದನ್ನ ಬಿಟ್ಟು ರೈತರ ಪರ ಯಾಕೆ ನಿಂತೆ ಅಂತ ಕೇಳಿ ಉತ್ತರ ಕೊಡ್ತೀನಿ. ಅದನ್ನ ಬಿಟ್ಟು ಬಡ್ದು ನಿಮ್ಮ ಲಾಠಿ ಬಾಯಿ ಬಿಡುತ್ತೆ ಹೊರತು ನನ್ನ ಬಾಯಾಗೇನು ಬರೋಕ್ಕಿಲ್ಲ. ದೊಡ್ಡವರಾಡ ನಾಟಕದಾಗೆ
ನಾವೆಲ್ಲ ಯಾವ ಲೆಕ್ಕನೇ? ಯಾವುದೇ ಕಾರಣಕ್ಕೂ ರೈತರು ಉಳ್ಮೆ ಮಾಡೋದಕ್ಕೆ ಹಿಂಜರಿಬಾರ್ದು. ಅದ್ಯಾವ ಶಕ್ತಿ ಅಡ್ಡ ಬಂದರೂ ಸೈ ಹೊಲದ್ ಬಂದಿರೋ ವರ ಸಾಪ ಆಗದಿರಂಗೆ ನೋಡ್ಕೋಬೇಕು. ಕಾಟೇರವನೇನೋ ಒಂದು ದಾರಿ ತೋರಿಸ್ತಾಳೆ. ನಾವು ಬೆಳೆದಿದ್ನ ತಿಂದು ನಮ್ಗೆ ಎದುರಿಸ್ತಾವ್ರೆ ಅಂತಂದ್ರೆ ಅದು ನಾವುಗಳು ಕೊಟ್ಟಿರೋ ಸದ್ರ. ಯಾವುದೇ ದೇಶ ತನ್ನ ಧ್ವಜ ನೆಡಬೇಕು ಅಂತಂದ್ರೆ ಆ ದೇಶದ ರೈತ ಬೀಜ ಬಿತ್ತಬೇಕು. ಗುಡಿಗೋಗೋ ಭಕ್ತ ತಿನ್ನೋದು ಅನ್ನನೇ, ಗಡಿ ಕಾಯೋ ಸೈನಿಕ ತಿನ್ನೋದು ಅನ್ನನೇ, ದುಡಿಮೆಗೋಗೋ ಕಾರ್ಮಿಕ ತಿನ್ನೋದು ಅನ್ನನೇಯ. ಅಂತ ಅನ್ನನ ಸೃಷ್ಟಿ ಮಾಡೋದು ರೈತ. ನಿಮ್ಮೆಲ್ರಿಗೊಂದು ಮಾತು ಹೇಳ್ತೀನಿ, ಅನ್ನನ ದ್ಯಾವ್ರು ಅಂತಾರೆ. ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ. ನಾವೆಲ್ಲ ಒಟ್ಟಾಗಿದ್ರೆ ಬೆಟ್ಟನೂ ನಡುಗುತ್ತೆ, ಒಡೆದೋದ್ರೆ ಗಾಳಿ ಕೂಡ ಎದುರ್ಸಕ್ ಬರ್ತದೆ. ಇನ್ಮ್ಯಾಕೆ ನಾವೆಲ್ಲ ಒಂದಾಗಿರ್ಬೇಕು. ನಮ್ಗೆ ಯಾರೂ ರಾಜ ಇಲ್ಲ. ನಮ್ಗೇನೇ ಇದ್ರು ಈ ಹಸಿರು ಸೀರೆ ಹುಟ್ಟಿರೋ ಭೂಮ್ತಾಯಿ ಅನ್ನೋ ರಾಣಿ ಮಾತ್ರ. ನಾವೆಲ್ಲ ಅವಳ ಸೈನಿಕರು. ಇನ್ಮ್ಯಾಕೆ ಹಸಿರೇ ನಮ್ಮ ಉಸಿರು, ಹಸಿರೇ ನಮ್ಮ ವಸ್ತ್ರ, ಹಸಿರೇ ನಮ್ಮ ಬಾವುಟ. ನಿಮ್ಮ ಕಣ್ಣಿಗೆ ನಾನೊಬ್ಬ ಕಾಣಿಸ್ತಾವಿನಿ, ನನ್ನ ಕೈಗೆ ನೀವಷ್ಟು ಜನ ಸಿಗಾಕೊಂಡಿದ್ದೀರಾ. ನಾವು ಬರೋಬ್ಬರಿ 108 ಜನ ಇದ್ದೇವೆ. ನನಗೆ 100 ಮುಖ್ಯ ಅಲ್ಲ, ನಮ್ಮೂರ್ ಮುಖ್ಯ. ಹಮಾರೆ ಬಾರೆ ಮೇ ನಿಂಗೆ ಯಾರು ಹೇಳಿಲ್ಲ ಅನ್ಸತ್ತೆ. ಇನ್ಮ್ಯಾಕು ನಿಮ್ ಬಗ್ಗೆ ಯಾರು ಹೇಳಕ್ಕಿಲ್ಲ. ಯಾಕೆ ಅಂದ್ರೆ ಹೇಳ್ಕೊಳಕ್ ನೀವುಗಳೇ ಇರಕ್ಕಿಲ್ಲ. ಗಂಡು ಸಂತಾನ ಆದ್ರೆ ಆ ಕಾಟೇರವನ್ಗೆ ಪ್ರಾಣಿ ಬಲಿ ಕೊಡ್ತೀನಿ ಅಂತ ನಮ್ಮಪ್ಪ ಅರ್ಕೆ ಹೊತ್ಕೊಂಡಿದ್ರಂತೆ. ಅವ್ರು ತೀರ್ಕೊಂಡ್ ಮ್ಯಾಕೆ ಆ ಅರ್ಕೆ ಹಾಗೆ ಉಳ್ಕೊಂಡ್ಬಿಟ್ಟಿತ್ತು. ಆದ್ರೆ ಇವತ್ತು ಆ ತಾಯಿಗೆ ನಾನು ಬಲಿ ಕೊಡ್ತೀನಿ, ಅದು ನರ ಬಲಿ. ನಾನು ಆಚೆಗೆ ಬರ್ತೀನಿ ಇಲ್ವೋ ನನಗೆ ಗೊತ್ತಿಲ್ಲ. ಆದ್ರೆ ಅವರಲ್ಲಿ ನಾನು 100 ಗಂಟೆಗೆ ಬಂದಿರೋ ಒಬ್ನು ಕೂಡ ಬಾವಿಯಿಂದ ಆಚೆಗೆ ಬರಕ್ಕಿಲ್ಲ. ಅವ್ವ, ಮನ್ಸೂರ್ನ ಕಡಿದ್ರೆ ಪಾಪ ತಡ್ತೈತೆ. ಆದ್ರೆ ಮನ್ಸೂರ್ನ ಕಡಿಯೋ ನರ ರಾಕ್ಷಸರನ್ನ ಕಡ್ದೀವ್ನಿ. ತೆಪ್ಪಾಕಿದ್ರೆ ಸಮಸ್ಬಿಡವ. ದಯವಿಟ್ಟು ನಮ್ಮೂರ್ನ ಮಾತ್ರ ಕಾಪಾಡ್ಬಿಡವ. ಬೆಳೆದ ಬೆಳೆಗೆ ಬೆಲೆ ಇಲ್ಲ, ಬಂದ ಕಾಯ್ದೆಗೆ ಬೆಲೆ ಇಲ್ಲ, ಕಾಯೋ ಕಾನೂನ್ಗೂ ಬೆಲೆ ಇಲ್ಲ. ಅಮಾಯಕರ ಜೀವಕ್ಕೂ ಬೆಲೆನೇ ಇಲ್ವೇನಯ್ಯ. ಜೀವಕ್ಕೆ ಬೆಲೆ ಕೊಡದಿರೋ ಈ ಜೀವ ಈ ಭೂಮಿ ಮ್ಯಾಕೆ ಇರಬಾರ್ದು. ವಯಸ್ಸು ನೆತ್ತಿಗಾಗೈತೆ ಗೌಡ, ನೆತ್ತರ್ಗಲ್ಲ. ಅದೀಗ್ಲೂ ಹೇಗ್ ಕುದೀತಾ ಇದೆ ಅಂತಂದ್ರೆ ಅರ್ಪಾವಕ್ಕಿ ಬಾಯಿಗೆ ಹಾಕೊಂಡ್ರು ಹಂಗೆ ಅನ್ನ ಆಗೋಗ್ತೈತೆ. ಅನ್ನ ಗಂಟ್ಲಿಗೆ ಸಿಕ್ಕಾಕೊಂಡ್ರು ನೀವು ನನ್ನ ಕೈಗೆ ಸಿಕ್ಕಾಕೊಂಡ್ರು ನಾನು ಕುಡಿಯೋದು ರಕ್ತಾನಯ. ಕಾಯಿಸಿ ಕಮ್ಮಾರ್ನಾದ, ಬೀಸಿ ಮಡಿವಾಳ್ನಾದ, ಮೇಯಿಸಿ ಕುರುಬಾದ, ನೇದು ನೇಕಾರ್ನಾದ, ಉತ್ತಿ ಒಕ್ಕಲಿಗನಾದ, ಓದಿ ಬ್ರಾಹ್ಮಣನಾದ. ಕಸಬ್ನ ಗುರ್ತಿಸೋಕೆ ಮನ್ಸ ಹಚ್ಚಿದ ಜ್ಯೋತಿ ಈ ಜಾತಿ. ಎಲ್ಲ ಕುಲಕ್ಕಿಂತ ಶ್ರೇಷ್ಠವಾದ ಕುಲ ಅಂತಂದ್ರೆ ಮಾನವ ಕುಲ. ಎಲ್ಲದಕ್ಕಿಂತ ಶ್ರೇಷ್ಠವಾದ ಗೌರವ ಅಂತಂದ್ರೆ ಆತ್ಮಗೌರವ. ನಾನು ಇಂಥ ಜಾತಿಯಾಗಿ ಹುಟ್ಟಬೇಕು ಅಂತ ಯಾರು ಬೇಡ್ಕೊಂಡು ಹುಟ್ಟಕ್ಕಿಲ್ಲ ಕಣ್ರಯ್ಯ. ಹುಟ್ಟಿದ ಮಕ್ಕಳೆಲ್ಲ ದ್ಯಾವ್ರಿದ್ದಂಗೆ. ಆ ದ್ಯಾವ್ರಿಗೆ ಜಾತಿ ಅನ್ನೋ ಮುದ್ರೆನ ಒತ್ತಬೇಡ್ರಯ್ಯ. ಮನ್ಸತ್ವದ ಮುದ್ರೆ ಒತ್ತಿ, ಪ್ರೀತಿ, ಕರುಣೆ, ಸಮಾನತೆ ಅನ್ನೋ ಮುದ್ರೆ ಒತ್ತಿ. ನೀವೆಲ್ಲ ಸಂದಾಗಿರ್ತೀರ, ಊರೂ ಸಂದಾಗಿರ್ತದೆ. ಈ ಒಲೆಮಾರಿ ಪದ್ಧತಿ ಹುಟ್ಟಾಕಿ ದ್ವೇಷ ಇವತ್ತಿಗೆ ಮುಕ್ತಾಯ ಆಗೋಗ್ಲಿ.